ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೀವಿ ಮಾಡಲಿ. ಅವರು ಎಲ್ಲ ಪ್ರಯತ್ನಗಳನ್ನು ಮಾಡಲಿ. ನಾಳೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಗೊತ್ತಾಗ್ತದೆ ಗ್ಯಾರಂಟಿ ಯಾವುದು ಕೊಡ್ತಾರೆ ಯಾವುದಿಲ್ಲ ಮತ್ತು ಯಾವ ಕರಾರ್ ಕಂಡೀಷನ್ ಅನ್ನೋದು ನಾಳೆ ಗೊತ್ತಾಗುತ್ತೆ. ಅದಾದಮೇಲೆ ಪ್ರತಿಕ್ರಿಯೆ ಕೊಡೋದು. ಇಲ್ಲ, 1ನೇ ತಾರೀಕಿಂದ ಅವರೆಲ್ಲ ಇಂಪ್ಲಿಮೆಂಟ್ ಇವತ್ತು ಹೇಳಿದ್ದಾರೆ. ಅದೇ ನೋಡೋಣ, ನಾನು ನಾಳೆ ಅಲ್ವಾ 1ನೇ ತಾರೀಕು, ನಾಳೆ ನೋಡೋಣ. ನಾಳೆ ಅವ್ರ ಕೈ ಲೋಕಸಭೆ ಚುನಾವಣೆಯವರೆಗೆ ಮಾತ್ರ ಮಾಡ್ಬೋದು ಅಂತ ಚರ್ಚೆ ನಡೀತಾ ಇದೆ. ಅದೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ, ಗೊತ್ತಾಗುತ್ತೆ ಅಲ್ಲ. ನಾಳೆ ಅವ್ರು ಏನು ಇಂಪ್ಲಿಮೆಂಟ್ ಮಾಡ್ತಾರ ನೋಡ್ಕೊಂಡು ಮುಂದೆ ಪ್ರತಿಕ್ರಿಯೆ ಕೊಡ್ತೀನಿ. ಅಲ್ಲಿವರೆಗೂ ಕೊಡಲ್ಲ. ಒಂದು ವರ್ಷ ಮಾಡದೇ ಇದ್ರೆ ಬಿಜೆಪಿ ಹೋರಾಟ ಇಲ್ಲದೇ ಇದ್ರೆ ಅನ್ನೋದನ್ನ ನಾಳೆ ಉತ್ತರ ಕೊಡ್ತೀನಿ. ಭೇಟಿ ಆಗ್ಲಿ, ಅದೇನು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೀವಿ. ಅವರು ಎಲ್ಲ ಪ್ರಯತ್ನಗಳನ್ನು ಮಾಡಲಿ. ನಾಳೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಗೊತ್ತಾಗ್ತದೆ ಗ್ಯಾರಂಟಿ ಯಾವುದು ಕೊಡ್ತಾರೆ ಯಾವುದಿಲ್ಲ ಮತ್ತು ಯಾವ ಕರಾರ್ ಕಂಡೀಷನ್ ಅನ್ನೋದು ನಾಳೆ ಗೊತ್ತಾಗುತ್ತೆ. ಅದಾದಮೇಲೆ ಪ್ರತಿಕ್ರಿಯೆ ಕೊಡೋದು. ಇಲ್ಲ, 1ನೇ ತಾರೀಕಿಂದ ಅವರೆಲ್ಲ ಇಂಪ್ಲಿಮೆಂಟ್ ಇವತ್ತು ಹೇಳಿದ್ದಾರೆ. ಅದೇ ನೋಡೋಣ, ನಾನು ನಾಳೆ ಅಲ್ವಾ 1ನೇ ತಾರೀಕು, ನಾಳೆ ನೋಡೋಣ. ನಾಳೆ ಅವ್ರ ಕೈ ಲೋಕಸಭೆ ಚುನಾವಣೆಯವರೆಗೆ ಮಾತ್ರ ಮಾಡ್ಬೋದು ಅಂತ ಚರ್ಚೆ ನಡೀತಾ ಇದೆ. ಅದೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ, ಗೊತ್ತಾಗುತ್ತೆ ಅಲ್ಲ. ನಾಳೆ ಅವ್ರು ಏನು ಇಂಪ್ಲಿಮೆಂಟ್ ಮಾಡ್ತಾರ ನೋಡ್ಕೊಂಡು ಮುಂದೆ ಪ್ರತಿಕ್ರಿಯೆ ಕೊಡ್ತೀನಿ. ಅಲ್ಲಿವರೆಗೂ ಕೊಡಲ್ಲ. ಒಂದು ವರ್ಷ ಮಾಡದೇ ಇದ್ರೆ ಬಿಜೆಪಿ ಹೋರಾಟ ಇಲ್ಲದೇ ಇದ್ರೆ ಅನ್ನೋದನ್ನ ನಾಳೆ ಉತ್ತರ ಕೊಡ್ತೀನಿ. ಮೊದಲ ಕಡೆ DK ಶಿವಕುಮಾರ್ ಅವರು ಇವತ್ತಿನ ಜಗದೀಶ್ ಶೆಟ್ಟರು ಲಕ್ಷ್ಮಣ ಸೌದರ್ನ ಭೇಟಿ ಆಗಲಿ, ಅದೇನು